ನಮಸ್ತೆ ವೀಕ್ಷಕರೇ, ಇದು ಮುಳ್ಳು ಉಸ್ತೆ ಗಿಡ ಅಂತ ರಸ್ತೆ ಬದಿಗಳಲ್ಲಿ ಮಸ್ತಾಗಿ ಕಾಣ್ತಾ ಇರ್ತದೆ. ಉಸ್ತಿಕಾಯಿ ಥರನೇ ತುಂಬಾ ಮುಳ್ಳಿರ್ತೈತೆ. ಎಲೆ, ಕಾಯಿ, ರೆಂಬೆ, ಕೊಂಬೆ ಯಾವುದು ಮುಟ್ಟಕ್ಕಾಗೋದಿಲ್ಲ. ಮಾಗಿದ್ರೆ ಕೆಂಪು ವರ್ಣಕ್ಕೆ ಚೇಂಜ್ ಆಗ್ತದೆ. ಇದು ಏನು ಸಮಸ್ಯೆಗೆ ಆಗುತ್ತೆ ಅಂದರೆ, ಈ ಕಾಯಿ ಮಾತ್ರ ಬಳಸ್ಕೋಬೇಕು. ಈ ಕಾಯನ್ನು ಬಿಡಿಸಿ ಇದರಲ್ಲಿರ್ತಕ್ಕಂಥ ಬೀಜವನ್ನು ಶೇಖರಿಸ್ಕೋಬೇಕು. ನೀವು ಶೇಖರಿಸ್ಕೊಂಡು ಅರಿಶಿಣ, ಉತ್ತರೇಣಿ ಬೀಜ, ಈ ಬೀಜ ಮೂರನ್ನು ಬಳಸಿ 1 ಗಂಟೆ ಅರಿಬೇಕು. ಎಡಬಿಡದೆ 1 ಗಂಟೆ ಅರಿದ್ರೆ ಅಷ್ಟು ನುಣುಪಾಗಿ ಮೇಣದ ರೀತಿಯಲ್ಲಿ ತಯಾರಾಗ್ತದೆ ಔಷಧಿ. ಇದು ಸರಿಸಮಾನ ಭಾಗಗಳಲ್ಲಿ ಹಾಕ್ಕೊಳ್ಳಿ. ಇದ್ರದ್ದು ಬೀಜ, ಮುಳ್ಳು ಪುಷ್ತೆ ಬೀಜ, ಅರಿಶಿಣ, ಬಿಳಿ ಉತ್ತರೇಣಿ ಬೀಜ ಸಮಭಾಗದಲ್ಲಿ ಹಾಕ್ಕೊಂಡು 1 ಗಂಟೆ ಎಡಬಿಡದೆ ಅರಿಬೇಕು. ಬಟಾಣಿ ಕಾಳದಾದ್ರೆ ದಪ್ಪ ಮಾತ್ರೆ ಮಾಡಿ ಜೇನುತುಪ್ಪದಲ್ಲಿ ನೀವು ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ 3 ಮಾತ್ರೆ ನೀವು ತಗೊಂಡಿದ್ದೆ ಆದರೆ, ಈಗ ಶೀತಕಾಲದಲ್ಲಿ ಎದೆನಲ್ಲಿ ಕಫ ಕಟ್ಟೋದು, ಗೊರ ಗೊರ ಸೌಂಡ್ ಬರೋದು, ಈ ಶೀತಕಾಲದಲ್ಲಿ ಪದೇ ಪದೇ ನೆಗಡಿ ಹಿಡಿಯುವಂಥದ್ದಾಗ್ಬೋದು. ಶೀತಕಾರಕ ಸಮಸ್ಯೆಗಳು, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಇದರಲ್ಲಿ ಗುಣ ಆಗ್ತದೆ. ಇದನ್ನು ಎಲ್ಲ ಪ್ರತಿಯೊಂದು ರಸ್ತೆ ಬದಿಗಳಲ್ಲಿ ಸಿಗೋಂಥ ಗಿಡ, ಮುಳ್ಳು ಪುಷ್ತೆ ಗಿಡ. ತುಂಬ ಮುಳ್ಳಿರ್ತದೆ, ಸಣ್ಣ ಕಾಯಿಗಳು. ಇದನ್ನು ಶೇಖರಣೆ ಮಾಡಿ ಶ್ವಾಸಕೋಶ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಥ ಸಮಸ್ಯೆನ ಬಗೆಹರಿಸ್ಕೋಬೋದು. ಶ್ವಾಸಕೋಶ ಸಂಬಂಧಪಟ್ಟಂಥ ಸಮಸ್ಯೆ ಅಂದರೆ ತುಂಬ ಇದ್ದಾವೆ. ನಮ್ಮಲ್ಲಿ ಸಂಪೂರ್ಣವಾಗಿ ಶ್ವಾಸಕೋಶದಲ್ಲಿ ಇರ್ತಕ್ಕಂಥ ಸಮಸ್ಯೆನ ಕೆಲವು ಎಷ್ಟೋ ದಿನಗಳಿಂದ ಚಿಕಿತ್ಸೆ ಪಡಿತಾ ಇದ್ದೀವಿ, ಶ್ವಾಸಕೋಶದಲ್ಲಿ ಸಮಸ್ಯೆ ನಮ್ಗೆ ಹೋಗಲಿಲ್ಲ ಅಂದಾಗ, ಕಫ ಸಕಾಲಕ್ಕೆ ಒಳಗಡೆ ಹೋದಂಥ ಕಫ ಹೊರಗಡೆ ಬಂದು ಶ್ವಾಸಕೋಶಗಳು ಶುದ್ಧಿ ಆಗಿಬಿಟ್ರೆ ಸಮಸ್ಯೆ ಇರೋದಿಲ್ಲ. ಎಲ್ಲೋ ಒಂದು ಕಡೆ ಕಫ ಶ್ವಾಸಕೋಶದಲ್ಲಿ ಹೋಗಿ ನಿಂತೋಗಿ ಅದು ಗಟ್ಟಿಯಾಗಿ ಎಷ್ಟು ಕೆಮ್ಮಿದ್ರೂ ಹೊರಗಡೆ ಬರಲಿಲ್ಲ ಅಂದರೆ ಶ್ವಾಸಕೋಶದ ಕೆಲವು ರಂಧ್ರಗಳು ಕ್ಲೋಸ್ ಆಗಿ ಅಲ್ಲಿ ಉಸಿರಾಟದ ಕ್ರಿಯೆ ಕಡಿಮೆ ಆಗಿ ಏದುಸಿರು ಬರೋದು, ಗಸ್ಸೆ ಥರ ಬರೋದು, ಇದು ಆಸ್ಮಾಗೆ ಸಂಬಂಧಪಟ್ಟಂಥ ರೋಗವಾಗಿ ಪರಿಣಮಿಸ್ತೈತೆ, ಮುಂದುವರಿತದೆ. ಅದಕ್ಕೆ ಚಿಕಿತ್ಸೆ ತಗೊಳ್ತಾನೇ ಇರಬೇಕು. ಅದೇನು ಹಳೇ ಕಫ ಸ್ಟೋರೇಜ್ ಆಗಿ ನಿಂತೋಗಿದೆಯೋ ಅದನ್ನು ಕೂಡ ಕರಗಿಸೋಂಥದ್ದು ಆಯುರ್ವೇದದಲ್ಲಿ ಔಷಧಿಗಳು. ಕಂಪ್ನಿಯಿಂದ ಬರ್ತಕ್ಕಂಥ ಔಷಧಿಗಳಲ್ಲಿ ಅಷ್ಟು ಪವರ್ಫುಲ್ಲು ಕೊಡೋಕ್ಕಾಗೋದಿಲ್ಲ ಅವರು. ಕಾರಣ, ಎಲ್ಲರಿಗೂ ಗಟ್ಟಿ ಮೊಸರೆ ಹಾಕ್ಬಿಟ್ರೆ ಎಷ್ಟು ಜನ ಇದ್ದಾರೆ ಮೊಸರೆಲ್ಲಿಂದ ತರಬೇಕು. ಹಾಗಾಗಿ ಕಲಬೆರಕೆ ಆಗೋಗಿದೆ. ಜನಸಂಖ್ಯೆ ಯಾವಾಗ ಜಾಸ್ತಿ ಆಯಿತೋ ಕೆಲವು ಔಷಧಿಗಳನ್ನು ಅಷ್ಟೇ, ಔಷಧಿ ಗಿಡಗಳು ಕಡಿಮೆ ಆಗೋಯಿತು, ಜನಸಂಖ್ಯೆ ಜಾಸ್ತಿ ಆಗೋಯಿತು. ಆಯುರ್ವೇದ ಔಷಧಿಗಳು ಅಷ್ಟೇ ಟಂಪರ್ ಕಡಿಮೆ ಬರ್ತಾಯಿದ್ದಾವೆ. ಕಂಪ್ನಿ ಔಷಧಿಗಳಲ್ಲೂ ಟಂಪರ್ ಕಡಿಮೆ ಬರ್ತಾಯಿದ್ದಾವೆ. ಯಾವಾಗ ಟಂಪರ್ ಸಿಗುತ್ತೆ, ಪಂಡಿತರು ಅವರು ಕೈಯಾರೆ ಮಾಡಿಕೊಟ್ಟಾಗ ಒಂದು ಹೆಸರು ಗಳಿಸೋ ಆಸೆಗೋಸ್ಕರ ಅವರು ಪರವಾಗಿಲ್ಲಪ್ಪ, ಈ ಪಂಡಿತರುಗಳಿಗೆಲ್ಲ ಇದೇ ರೋಗ. ಏನು ರೋಗ? ಅವ್ರನ್ನ ಹೊಗಳಬೇಕು, ಅವ್ರಿಗೆ ಆನಂದ. ಇಂಥ ಮನುಷ್ಯ ಔಷಧಿ ಕೊಟ್ಟನಪ್ಪ ನನಗೆ, ನಾನು ರೋಗ ಸಂಪೂರ್ಣವಾಗಿ ವಾಸಿ ಆಗೋಯ್ತು ಅಂತ ಇನ್ನೊಬ್ಬರಿದ್ದ ಕಡೆ ಹೇಳ್ಬಿಟ್ರೆ ಅವ್ರಿಗಾಗೋ ಆನಂದ ಇನ್ಯಾರಿಗೂ ಆಗಲ್ಲ. ಅಷ್ಟು ಹುಚ್ಚು ಪಂಡಿತರುಗಳಿಗೆ. ನಮಗೆ ಚೆನ್ನಾಗಿ ವಾಸಿ ಮಾಡಿದ್ರಪ್ಪ ಅನ್ನೋ ಮಾತು ಇವ್ರು ಕೇಳಿಸ್ಕೋಬೇಕು ಅಂದರೆ ಅವ್ರಿಗೆ ಅದೇ ಹುಚ್ಚು. ಈ ಆಸೆಗೆ ಇವ್ರು ಏನು ಮಾಡ್ತಾರೆ ಪಂಡಿತರುಗಳು, ಸ್ವಂತ ಕೈಯಾರೆ ಔಷಧಿ ಮಾಡಿಕೊಟ್ರೆ ಅದರಲ್ಲಿರ್ತಕ್ಕಂಥ ಶಕ್ತಿ ಕಂಪನಿ ಔಷಧಿಗಳಲ್ಲಿ ಇರೋದಿಲ್ಲ. ಯಾಕಂದರೆ ಕಂಪನಿ ಔಷಧಿಗಳಲ್ಲಿನೂ
ನಾನು ಪಳಗಿರೋನು. ಕಂಪ್ನಿಗಳಲ್ಲಿನೂ ಕೆಲಸ ಮಾಡಿದ್ದೀನಿ. ಅಲ್ಲೇನೇನು ಮೆಟೀರಿಯಲ್ಗಳು ಎಷ್ಟೆಷ್ಟು ಕ್ವಾಲಿಟಿ ಎಷ್ಟೆಷ್ಟು ಕ್ವಾಂಟಿಟಿನಲ್ಲಿ ಹಾಕ್ತಾರೆ, ಅದಕ್ಕೆ ಎಷ್ಟು ಶಕ್ತಿ ಇರುತ್ತೆ, ನಾವು ಅದ್ರ ಶಕ್ತಿನ ಹೆಚ್ಚಿಸ್ಬೇಕಂದ್ರೆ ನಾವು ಏನು ಮಾಡಬೇಕು ಅಂತ ನಮಗೆ ಗೊತ್ತಿರುತ್ತೆ. ಅದನ್ನು ಟೆಂಪರೈಸ್ ಮಾಡಿ ಒರಿಜಿನಲ್ ಆಗಿ ಮಾಡಿದ್ರೆ ಎಂಥ ಕಠಿಣವಾದ ರೋಗನೇ ಆಗಲಿ ಶರೀರದಲ್ಲಿ ಈಚೆ ತೆಗಿಬೋದು. ಕಫ ಎಷ್ಟೇ ಕಟ್ಕೊಂಡಿರಲಿ ಶರೀರದಲ್ಲಿ, ಹಳೆ ಕಫ ಹೆಂಗೆ ಕಟ್ಕೊಂಡಿರ್ತೈತೋ ಅದು ಈಚೆ ಕಿತ್ತು ಆಚೆ ಹಾಕ್ಬೋದು. ಶ್ವಾಸಕೋಶಗಳನ್ನು ಪರಿಶುದ್ಧವಾಗಿ ತಯಾರು ಮಾಡ್ಬೋದು. ಹಳೆ ಗಲೀಜು ಆಚೆ ಬರೋ ಥರ ಮಾಡ್ಬೋದು. ಆಸ್ಮಾ, ದಮ್ಮು, ಕೆಮ್ಮು, ಗೂರು, ಗಸೆ, ಹಳೆ ಗಲೀಜೆ, ಇಷ್ಟೆಲ್ಲ ಹೆಸರುಗಳಲ್ಲಿ ಹೇಳ್ತಕ್ಕಂಥ ಸಮಸ್ಯೆ ರೋಗ ರುಜಿನಗಳಿಗೆ ಕಾರಣ ಹಳೆ ಗಲೀಜು ಏನಿದೆ ಶ್ವಾಸಕೋಶಗಳ ರಂಧ್ರಗಳಲ್ಲಿ ಅದು ಹೊರಗಡೆ ಬರಬೇಕು ಅಥವಾ ಹಿಮ್ರೋಗಬೇಕು. ಆವಾಗ ಹೊಸ ಶ್ವಾಸಕೋಶಗಳು ಹೊಸ ಲೆನ್ಸ್ ಆಗ್ತದೆ. ಅದನ್ನು ಮಾಡೋ ವಿಧಾನ ಬೇರೆ ಇದೆ. ಬೇಕು ಅಂದರೆ ಸಾಧನೆ ಮಾಡ್ಬೋದು, ಸಾಧನೆ ಮಾಡಿ ಸಾಧಿಸ್ಬೋದು ಅಂತ ಹೇಳ್ತಾ ಈ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಗಿಡಮೂಲಿಕೆನ ನೀವೇ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಸಮಸ್ಯೆ ಅಧಿಕವಾಗಿದ್ದಾಗ ನಮ್ಮ ಗಮನಕ್ಕೆ ತಂದರೆ ಎಷ್ಟೇ ಹಳೇದಿರಲಿ, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಆಸ್ಮಾ, ಗೂರು, ಗಸೆ, ದಮ್ಮು, ಕೆಮ್ಮು ಎಷ್ಟೇ ಹಳೆಯ ಸಮಸ್ಯೆ ಇರಲಿ ಅದನ್ನು ಸಂಪೂರ್ಣವಾಗಿ ಹೊರಗಡೆಗೆ ತರೋಂಥ ಸಾಧ್ಯತೆಗಳು ನಮ್ಮಲ್ಲಿ ನಮ್ಮ ಹಳೆಯ ಕಾಲದ ಗ್ರಂಥಗಳ ಆಧಾರದಲ್ಲಿ ಆ ಧೈರ್ಯ ನನಗೆ ಇದೆ. ಇಷ್ಟ ಇರೋರು ಅನುಕೂಲ ಮಾಡ್ಕೋಬೋದು ಅಂತ ಹೇಳ್ತಾ ಈ ನನ್ನ ಎಪಿಸೋಡನ್ನು ಮುಗಿಸ್ಕೊಡ್ತಾ ಇದ್ದೀನಿ.